ಆನೆಸ್ಟ್ ಆಗಿ ರಿಪೋರ್ಟ್ಸ್ ಎಲ್ಲ ಬಂತು ಆಮೇಲೆ ಇವತ್ತು ಕಲೆಕ್ಷನ್ಸ್ ವೈಸು ಅಷ್ಟೇ ಇವತ್ತು ಮಂಡೇ ಸ್ವಲ್ಪ ಸುಧಾರಿಸ್ಕೊಂಡು ತುಂಬ ಚೆನ್ನಾಗಿದೆ ಅಂತ ಈ ಓಮಿಕ್ರೋನ್ ಅನ್ನೋ ಮಧ್ಯದಲ್ಲೂ ಇವತ್ತು ಅಭಿಮಾನಿಗಳು ನಮ್ಗೆ ಕೈ ಬಿಟ್ಟಿಲ್ಲ ಇವತ್ತು ಸಿನಿಮಾ ಚಿತ್ರಮಂದಿರಕ್ಕೆ ಬರ್ತಾ ಇದ್ರೆ ನೋಡ್ತಾ ಇದ್ದಾರೆ ಆ್ಯಂಡ್ ಒಳ್ಳೆ ಪಾಸಿಟಿವ್ ಸೈನ್ ಆ್ಯಂಡ್ ಮೋರ್ ದನ್ ಎನಿಥಿಂಗ್ ಒಂದಷ್ಟು ಮಟ್ಟಿಗೆ ಸಿನಿಮಾನ ಮೆಚ್ಕೊಂಡಿದ್ದಾರೆ ಇಷ್ಟಪಟ್ಟಿದ್ದಾರೆ ಸೊ ಜಾಸ್ತಿ ತುಂಬ ಜನ ಇಷ್ಟಪಟ್ಟಿರೋರಿದ್ದಾರೆ ಸೊ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋದು ಅಫ್ಕೋರ್ಸ್ ಕೆಲವರು ಇಷ್ಟಪಡ್ತಾರೆ ಅವರವ್ರದ್ದು ಪರ್ಸೆಪ್ಷನ್ ಇಂದ ಹೇಳ್ತಾರೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತಾರೆ ಫೈಟ್ ಚೆನ್ನಾಗಿದೆ ಅಂತಾರೆ ಆ್ಯಂಡ್ ಫಸ್ಟ್ ಹಾಫ್ನ ತುಂಬ ಇಷ್ಟಪಟ್ಟಿದ್ದಾರೆ ಆ್ಯಂಡ್ ಆಲ್ ಪುಟ್ ಟುಗೆದರ್ ಎಲ್ಲರದ್ದು ಪರ್ಫಾರ್ಮೆನ್ಸ್ ಆರ್ಟಿಸ್ಟ್ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಮಾತಾಡ್ತಾರೆ ಸೊ ಇದನ್ನೆಲ್ಲ ಕೇಳಿದಾಗ ನಮ್ಮ ಸಿನಿಮಾ ಏನೋ ಒಂದು ಇಷ್ಟ ಆಗೋ ಅಂಶ ಇದೆಯಲ್ಲ ಅನ್ನೋ ಒಂದು ತೃಪ್ತಿ ನನಗೆ ವಿಶುವಲ್ ಟ್ರೀಟ್ ತುಂಬ ಇಷ್ಟ ಆಯಿತು ಪಿಕ್ಚರಲ್ಲಿ ಆ್ಯಂಡ್ ಗೊತ್ತಿರೋ ಕಥೆನ ಅಚ್ಚುಕಟ್ಟಾಗಿ ಬೇರೆ ರೀತಿಯಲ್ಲಿ ವಿಶುವಲಿ ಹೇಳಿದ್ದೀವಿ ಅನ್ನೋ ತೃಪ್ತಿ ಆಮೇಲೆ ತುಂಬ ಮೇಕಿಂಗ್ ವೈಸ್ ಆಗಲಿ ಡೈರೆಕ್ಷನ್ ವರ್ಕ್ ಆಗಲಿ ಕ್ಯಾಮ್ರಾ ವರ್ಕ್ ಆಗಲಿ ಡೀಸೆಂಟ್ಲಿ ಒಂದೊಳ್ಳೆ ಪಿಕ್ಚರ್ ಕೊಟ್ಟಿದ್ದಾರೆ ಅನ್ನೋ ನೆಮ್ಮದಿದೆ ಆ್ಯಂಡ್ ಅಭಿಮಾನಿಗಳಿಗೆ ಇಷ್ಟ ಆದರೆ ನಮಗೆ ಇಷ್ಟ ಆಗುತ್ತೆ ಸೊ ನಾವೇ ಚೆನ್ನಾಗಿದೆ ಅನ್ನೋದು ತಪ್ಪಾಗುತ್ತೆ ಸೊ ಯಾರ್ಯಾರು ಇಷ್ಟ ಆಗಿದೆ ಅವರಿಗೆಲ್ಲ ಥ್ಯಾಂಕ್ಸ್ ಹೇಳ್ತೀನಿ ಅವ್ರಿಗೆ ಇಷ್ಟ ಆಗಿದ್ರೆ ನಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅವ್ರ ಡೈರೆಕ್ಷನ್ ಭಾಳ ಚೆನ್ನಾಗಿ ಮಾಡಿದ್ದಾರೆ ಬಿಕಾಸ್ ಆಫ್ಟರ್ ಅಯೋಗ್ಯ ಮದಗಜ ಅನ್ನೋ ಜಾನನ್ನು ಟಚ್ ಮಾಡೋದು ಅಷ್ಟು ಈಸಿ ಅಲ್ಲ ಬಟ್ ಅದನ್ನು ತಗೊಂಡು ಅವ್ರ ಕೈಲಿ ಆಗಿದ್ದಿನ ಏನು ಬೇಕು ಅದು ಭಾಳ ಅಚ್ಚುಕಟ್ಟಾಗಿ ಮಾಡ್ಕೊಬಿಡ್ತಾರೆ ಆ್ಯಂಡ್ ಚಿಕ್ಕ ಪುಟ್ಟದ ಏನೇ ಇದ್ರು ಅದನ್ನು ಮುಂದಕ್ಕೆ ತಿದ್ದುಕೊಂಡು ಬೆಟರ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀನಿ ಸೊ ರೈಟ್ ನೌ ಮದಗಜ ಬಗ್ಗೆ ಅವ್ರು ಟುಗೆದರ್ ಹೇಳಬೇಕಂದ್ರೆ ಒಂದೊಳ್ಳೆ ಡೀಸೆಂಟ್ ಮೂವಿ ಒಂದೊಳ್ಳೆ ಗುಡ್ ಔಟ್ಪುಟ್ ಇರುವಂಥ ಮೂವಿ ಆ್ಯಂಡ್ ಥ್ಯಾಂಕ್ ಯು ಫಾರ್ ದಟ್ ಮಹೇಶ್ ಅವ್ರಿಗೆ ಅದನ್ನು ಹೇಳಿಕೊಂಡು ನನ್ನ ಮಕ್ಳಿಗೆ ಇಷ್ಟ ಆಯಿತು ಅವನ ಅಪ್ಪ ಹಿಂಗೆ ಇದ್ರು ಮಕ್ಳು ಇಷ್ಟಪಡ್ತಾರೆ ಸೊ ನನ್ನ ಮಕ್ಳಿಗೆ ಇಷ್ಟ ಆಯಿತು ನನ್ನ ಮಗನಿಗೂ ಇಷ್ಟ ಆಯಿತು ಆ್ಯಂಡ್ ನನ್ನ ಮಗಳು ಸ್ವಲ್ಪ ಮುನಿಸ್ಕೊತಾ ಇದ್ದರು ರೊಮ್ಯಾಂಟಿಕ್ ಸೀನ್ಸ್ ಎಲ್ಲ ಬರ್ತಾರೆ ಅದು ಮಾಮೂಲಿ ನನ್ನ ಮಗಳು ಆ್ಯಂಡ್ ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ ಪಾಸಿಟಿವ್ಲಿ ಇಸ್ಕೊಂಡು ನನಗೆ ಆ್ಯಕ್ಷನ್ಸ್ ತುಂಬ ಇಷ್ಟ ಆಯಿತು ಪ್ರೆಸೆಂಟೇಷನ್ ಮಾಡುವ ರೀತಿ ನವೀನ್ ಜಿ ಆಗಿರಲಿ ದ ಕಾನ್ಸೆಪ್ಟ್ಸ್ ಆಗಿರಲಿ ಚೆನ್ನಾಗಿ ಮಾಡಿದ್ವಿ ಎಸ್ಪೆಷಲಿ ಇಂಟರ್ವಲ್ ಫೈಟ್ಗಂತೂ ತುಂಬ ಜನ ಖುಷಿ ಪಡ್ತಾರೆ ಒಂಥರ ರೋಮಾಂಚನ ಆಯಿತು ಅಂತಾರೆ ಆ್ಯಂಡ್ ಇದೆಲ್ಲ ಕೇಳಿದಾಗ ಎಲ್ಲ ಒಂದು ಕಡೆ ಒಂದು ನೆನಪು ಆ್ಯಂಡ್ ಜೊತೆಗೆ ನನಗೆ ಕಾನ್ಸೆಪ್ಟ್ಸ್ ಇಷ್ಟ ಫೈಟ್ಸಲ್ಲಿ ನನ್ನ ಕೆಲಸ ತಗೊಂಡಿರೋ ರೀತಿ ಇಷ್ಟ ಆಯಿತು ಆ್ಯಂಡ್ ಮೋರ್ ದನ್ ಎನಿಥಿಂಗ್ ಇವತ್ತು ಪಬ್ಲಿಕ್ ನಮ್ಮ ಅಭಿಮಾನಿ ದೇವರುಗಳು ಅದನ್ನೆಲ್ಲ ಇಷ್ಟಪಡ್ತಿದ್ದಾರೆ ಅಂದಾಗ ನಮಗೆ ಅದೇ ಅಷ್ಟು ಆ ನೆಮ್ಮದಿ ಸಾಕು ಅಂತ ಅನ್ಸುತ್ತೆ ದಟ್ಸ್ ಗುಡ್ ಥ್ಯಾಂಕ್ ಯು ಸೋ ಮಚ್ ಅಕಸ್ಮಾತ್ ನಿಮಗೆಲ್ಲ ಇಷ್ಟ ಆಗಿದೆ ಥ್ಯಾಂಕ್ ಯು ಅಂತ ಹೇಳ್ತೀನಿ ಯಾಕಂದರೆ ಅದನ್ನು ತುಂಬ ಚೆನ್ನಾಗಿ ಫಾಲೋ ಅಪ್ ಮಾಡಿ ನಮ್ಮ ಡೈರೆಕ್ಟರ್ ಸರ್ ಅದನ್ನೆಲ್ಲ ಅವ್ರು ಕೊಟ್ಟಂಥ ಕಾನ್ಸೆಪ್ಟ್ಸು ಅವ್ರು ನಮ್ಮ ಕೈ ಕೆಲಸ ತೊಗೊಂಡಿರೋ ರೀತಿ ನಾವು ಕಲಾವಿದ ನಾನಾಗಲಿ ಚಿಕ್ಕಣ್ಣ ಆಗಲಿ ಅನಿಲ್ ಸರ್ ಆಗಲಿ ಗರ್ಡಾ ಸರ್ ಆಗಲಿ ವಿ ಆಲ್ ಒಬ್ಬ ಡೈರೆಕ್ಟ್ರಿಗೆ ಏನೇನು ಕೇಳಿದೋ ಅದಕ್ಕೆ ತಕ್ಕಂತೆ ವರ್ಕ್ ಮಾಡಿದ್ವಿ ಸೊ ಅದೆಲ್ಲ ಕ್ರೆಡಿಟ್ನ ನಾನು ಟೀಮ್ಗೆ ಕೊಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಈ ಥರದ್ದೆಲ್ಲ ಒಳ್ಳೊಳ್ಳೆ ಶಾರ್ಟ್ಸ್ ಮಾಡ್ಕೊಳ್ಳೋದಕ್ಕೆ ಥ್ಯಾಂಕ್ಸ್ ಅಮ್ಮ ಮಗನ ಸೆಂಟಿಮೆಂಟ್ ಆಗಲಿ ಒಂದು ಲವ್ ಟ್ರ್ಯಾಕ್ ಆಗಲಿ ಫಾದರ್ ಆ್ಯಂಡ್ ಸನ್ ಲೈನ್ಸ್ ಆಗಲಿ ಇದೆಲ್ಲ ನೀವು ಬಿಡಿಸಿ ಬಿಡಿಸಿ ಅಕಸ್ಮಾತ್ ನೀವು ಕೇಳ್ತಿದ್ದೀರಾ ಅಂದರೆ ಎಲ್ಲೋ ಒಂದು ಕಡೆ ಕೆಲವು ಪಾಯಿಂಟ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ ಸೊ ಅದಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಜಗದೀಪ್ ಬಾಬು ಸರ್ ಹತ್ರ ಮಾತಾಡಿದೆ ಇಟ್ ವಾಸ್ ವೆರಿ ಹ್ಯಾಪಿ ಲಿಸ್ನಿಂಗ್ ಟು ದ ಒಪಿನಿಯನ್ ಆ್ಯಂಡ್ ಎಲ್ಲ ಸರ್ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ ಖುಷಿ ಆದರು ಸೊ ಇಟ್ಸ್ ಅ ಗುಡ್ ಥಿಂಗ್ ಅಲ್ಲ ಸೊ ಅವ್ರು ಯಾವುದೋ ಶೂಟಿಂಗಲ್ಲಿ ಬರ್ತಾ ಇದ್ದಾರೆ ಆ್ಯಂಡ್ ಈಸ್ ಹ್ಯಾಪಿ ಆ್ಯಂಡ್ ಎಲ್ರಿಗೂ ಇಲ್ಲಿ ಆಲ್ ದ ಬೆಸ್ಟ್ ಅಂತ ಹೇಳ್ತಾರೆ ಸೊ ದಟ್ಸ್ ಅ ಗುಡ್